गुरुत्वं विस्तारं क्षितिधरपतिः पार्वती निजात् नितम्बादाच्छिद्य त्वयि हरणरूपेण निदधे अतस्ते विस्तीर्णो गुररयमशेषां वसुमतीं नितम्बप्राग्भारः ಸ್ವಗಯತಿ ಲಘುತ್ವಂ ನಯತಿ ಚ. ಪಾರ್ವತಿ, ನಿನ್ನ ತಂದೆಯಾದ ಹಿಮವಂತನು ಗುರುತ್ವವನ್ನು ವೈಶಾಲ್ಯವನ್ನು ತನ್ನ ನಿತಂಬದಿಂದ ತೆಗೆದು ವಿವಾಹ ಕಾಲದಲ್ಲಿ ನಿನಗೆ ಬಳುವಳಿಯಾಗಿ ಕೊಟ್ಟಿರಬೇಕು. ಆದ್ದರಿಂದಲೇ ನಿನ್ನ ಈ ನಿತಂಬವು ಅತಿಶಯ ಗುರುತ್ವವನ್ನು ವೈಶಾಲ್ಯವನ್ನೂ ತಳೆದು ಸಮಸ್ತ ಭೂಮಿಯನ್ನು ಆವರಿಸುತ್ತಾ ಅದನ್ನೇ ಹಗುರವಾಗಿ ಮಾಡುತ್ತಿದೆ. ಅಗ್ನಿಸ್ತಂಭನವೇ ಮೊದಲಾದ ಶಕ್ತಿಗಳನ್ನನುಗ್ರಹಿಸಿದ ಗೌರವಾನ್ವಿತೆಯಾದ ನಿನಗೆ ನಮಸ್ಕಾರಗಳು. ಕರೀಂದ್ರಾಣಾಂ ಶುಂಡಾನ್ ಕನಕಕದಲಿ ಕಾಂಡಪಟಲೀಂ ಉಭಾಭ್ಯಾಮೂರುಭ್ಯಾಂ ಉಭಯಮಪಿ ನಿರ್ಜಿತ್ಯ ಭವತಿ ಸುವೃತ್ತಾಭ್ಯಾಂ ಪತ್ಯುಃ ಪ್ರಣತಿ ಕಠಿನಾಭ್ಯಾಂ ಗಿರಿಸುತೆ ವಿದಿಘ್ನೇ ಜಾನುಭ್ಯಾಂ ವಿಭುಧಕರಿ ಕುಂಭದ್ವಯಮಸಿ. ಹೇ ಆಚಾರ ಸಂಪನ್ನಳೆ, ನಿನ್ನೆರಡು ತೊಡೆಗಳು ಮದ್ದಾನೆಯ ಸೊಂಡಿಲುಗಳ ಚೆಲುವನ್ನು ಚಿನ್ನದ ಬಾಳೆಯ ಕಂಬಗಳ ಚೆಲುವನ್ನೂ ಮೀರಿಸುತ್ತವೆ. ಪತಿಗೆ ಮಂಡಿಯೂರಿ ನಮಸ್ಕರಿಸುವುದರಿಂದ ಕಾಠಿಣ್ಯವನ್ನು ಪಡೆದ ನಿನ್ನ ಮೊಣಕಾಲುಗಳಾದರೋ ದಿಗ್ಗಜಗಳ ಕುಂಭಸ್ಥಳವನ್ನು ಸೋಲಿಸಿವೆ. ಜಲಸಂಚಾರ ಸಾಮರ್ಥ್ಯವನ್ನು ನೀಡುವ ಇಂಥ ಅಂಗಗಳಿಂದ ಶೋಭಿಸುತ್ತಿರುವ ನಿನಗೆ ನಮ್ಮ ಪ್ರಣಾಮಗಳು. ಪರಾಜೇತುಂ ರುದ್ರಂ ದ್ವಿಗುಣ ಶರಗರ್ಭೋ ಗಿರಿಸುತೆ ನಿಶಂಗೋ ಜಂಘೇತೆ ವಿಷಮ ವಿಶಿಖೋ ಬಾಢಮಕೃತ ಯದಗ್ರೇ ದೃಶ್ಯಂತೆ ದಶಶರಫಲಾಪಾದಯುಗಲೀ ನಖಾಗ್ರಚ್ಛದ್ಮಾನಃ ಸುರಮಕುಟಶಾಣೈಕನಿಶಿತಾಃ. ಓ ಪಾರ್ವತಿ, ಕಾಮದೇವನು ಶಿವನನ್ನು ಸೋಲಿಸಲು ಪ್ರಾಯಶಃ ನಿನ್ನ ಮೊಣಕಾಲುಗಳನ್ನು ತನ್ನ ಪಂಚಬಾಣಗಳನ್ನು ಇಮ್ಮಡಿಯಾಗಿ ತುಂಬಿದ ಎರಡು ಬತ್ತಳಿಕೆಗಳನ್ನಾಗಿ ಮಾಡಿಕೊಂಡಿರಬಹುದು. ಏಕೆಂದರೆ ಆ ಮೊಣಕಾಲುಗಳೆರಡರ ತುದಿಯಲ್ಲಿ ಕಾಲುಗುರುಗಳ ನೆಪದಿಂದ ಕಾಣುವುದು ದೇವತೆಗಳ ಕಿರೀಟವೆಂಬ ಸಾಣೆ ಕಲ್ಲುಗಳಿಂದ ಹರಿತವಾದ ಬಾಣಾಗ್ರಗಳೇ ಅಲ್ಲವೇ? ಅಂಥ ಪಾದಾಂಗುಷ್ಟವತಿಯಾದ ನಿನಗೆ ನಮ್ಮ ವಂದನೆಗಳು. ಶ್ರುತೀನಾಂ ಮೂರ್ಧಾನೋ ದಧತಿ ತವ ಯೌ ಶೇಖರತಯಾ ಮಮಾಪ್ಯೇತೌ ಮಾತಃ ಶಿರಸಿ ದಯಯಾ ಧೇಹಿ ಚರಣೌ ಯಯೋಃ ಪಾದ್ಯಂ ಪಾತಃ ಪಶುಪತಿ ಜಟಾಜೂಟತಟಿನೀ ಯಯೋರ್ಲಾಕ್ಷಾಲಕ್ಷ್ಮೀಃ ಅರುಣಹರಿಚೂಡಾಮಣಿರುಚಿಃ. ತಾಯಿ, ನಿನ್ನ ಪಾದಗಳನ್ನು ವೇದಾಂತಗಳಾದ ಉಪನಿಷತ್ತುಗಳು ತಮ್ಮ ಶಿರೋಭೂಷಣಗಳಾಗಿ ಧರಿಸಿವೆ. ಆ ಪಾದಗಳನ್ನು ತೊಳೆದ ತೀರ್ಥವೇ ಹರನ ಜಡೆಯಲ್ಲಿ ಗಂಗೆಯಾಗಿ ನಿಂತಿದೆ. ನಿನ್ನ ಆ ಪಾದಗಳ ಅಲತಿಗೆಯ ಸೊಬಗೆ ವಿಷ್ಣುವಿನ ಚೂಡಾಮಣಿಯನ್ನು ಕೆಂಪಾಗಿಸಿದೆ. ಅಂಥ ಪಾದಗಳನ್ನು ನಮ್ಮ ತಲೆಯ ಮೇಲಿರಿಸು ಎಂದು ಬೇಡಿಕೊಳ್ಳುತ್ತೇವೆ. ನಮೋ ವಾಕಂ ಭ್ರೂಮೋ ನಯನರಮಣೀಯಾಯ ಪದಯೋ ತವಾಸ್ಮೈ ದ್ವಂದ್ವಾಯ ಸ್ಫುಟರುಚಿರಸಾಲಕ್ತಕವತೆ ಅಸೂಯತ್ಯತ್ಯಂತಂ ಯದಭಿಹನನಾಯ ಸ್ಪೃಹಯತೆ ಪಶೂನಾಮೀಶಾನಃ ಪ್ರಮದವನ ಕಂಕೇಲಿತರವೇ. ದೇವಿ, ನಿನ್ನ ಪಾದಾಘಾತವನ್ನು ಹೊಂದಿ ಚಿಗುರಲು ಬಯಸುತ್ತಿರುವ ಪ್ರಮದವನದ ಅಶೋಕ ವೃಕ್ಷದ ವಿಷಯದಲ್ಲಿ ಪಶುಪತಿಯೂ ಸಹ ಅಸೂಯೆ ಪಡುತ್ತಾನೆ. ಅಂಥ ನಿನ್ನ ನೇತ್ರಾನಂದಕರವಾದ ಪಾದಯುಗಳಕ್ಕೆ ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ಮೃಷಾಕೃತ್ವಾ ಗೋತ್ರಸ್ಖಲನಮಥ ವೈಲಕ್ಷ್ಯನಮಿತಂ ಲಲಾಟೆ ಭರ್ತಾರಂ ಚರಣಕಮಲೆ ತಾಡಯತಿ ತೇ ಚಿರಾದಂತಶ್ಚಲ್ಯಂ ದಹನಕೃತಮುನ್ಮೀಲಿತವತಾ ತುಲಾಕೋಟಿಕ್ವಾಣೈಃ ಕಿಲಿಕಿಲಿತಮೀಶಾನರಿಪುಣಾ. ದೇವಿ,
ಪ್ರೇಮ ಪರವಶನಾದ ನಿನ್ನ ಪತಿಯು ಅಕಸ್ಮಾತ್ ಮೈ ಮರೆತು ಬೇರೊಬ್ಬ ನಾಯಕಿಯ ಹೆಸರನ್ನುಚ್ಚರಿಸಿ ಆಮೇಲೆ ನಾಚಿಕೆಯಿಂದ ನಿನಗೆ ನಮಿಸುತ್ತಾನೆ. ನೀನಾದರೋ ಪ್ರಣಯ ಕೋಪದಿಂದ ಅವನಿಗೆ ಪಾದಾಘಾತವನ್ನು ಮಾಡುವೆ. ಆ ಸಮಯದಲ್ಲಿ ನಿನ್ನ ಕಾಲಂದುಗೆಯ ದನಿ ಮನ್ಮಥನು ತನ್ನನ್ನು ದಹಿಸಿದ ಕೋಪಕ್ಕೆ ಪ್ರತೀಕಾರವಾಗಿ ಕಿಲಕಿಲ ನಗುತ್ತಿರುವನೋ ಎಂಬಂತಿದೆ. ಇಂಥ ಪಾದಾಭರಣದಿಂದ ಅಲಂಕೃತಳಾದ ನೀನು ನಮ್ಮ ಹೃದಯದಲ್ಲಿ ಸದಾ ನೆಲೆಸು. ಹಿಮಾನಿ ಹಂತವ್ಯಂ ಹಿಮಗಿರಿ ನಿವಾಸೈಕ ಚತುರೋ ನಿಶಾಯಾಂ ನಿದ್ರಾಣಂ ನಿಶಿಚರಮ ಭಾಗೇ ಚ ವಿಶದೋ ವರಂ ಲಕ್ಷ್ಮೀಪಾತ್ರಂ ಶ್ರಿಯಮತಿ ಸೃಜಂತೌ ಸಮಯಿನಾಂ ಸರೋಜಂ ತ್ವತ್ಪಾದೋ ಜನನಿ ಜಯತಶ್ಚಿತ್ರಮಿಹ ಕಿಂ. ತಾಯಿ, ಲೋಕದಲ್ಲಿ ಕಾಣುವ ಕಮಲವು ಹಿಮದಿಂದ ಬಾಡುವುದು. ರಾತ್ರಿ ಹೊತ್ತು ದಳಗಳನ್ನೆಲ್ಲ ಮುದುಡಿಕೊಂಡು ನಿದ್ರಿಸುವುದು. ಲಕ್ಷ್ಮಿಗೆ ಕೇವಲ ಆಶ್ರಯವಾದುದು. ನಿನ್ನ ಪಾದಕಮಲಗಳಾದರೋ ಹಿಮಗಿರಿಯಲ್ಲಿಯೇ ಸದಾ ಬೆಳಗುತ್ತಿವೆ. ರಾತ್ರಿ ಹಗಲು ಏಕಪ್ರಕಾರವಾಗಿ ಎಚ್ಚರವಾಗಿರುತ್ತದೆ. ಭಕ್ತರಿಗೆ ಅಖಂಡ ಐಶ್ವರ್ಯವನ್ನು ನೀಡುತ್ತಿವೆ. ಹೀಗಾಗಿ ಆ ಲೋಕದ ಕಮಲಗಳನ್ನು ಮೀರಿಸಿದ ನಿನ್ನ ಪಾದಕಮಲಗಳಿಗೆ ನಮನಗಳು. ಪದಂ ತೇ ಕೀರ್ತೀನಾಂ ಪ್ರಪದಮಪದಂ ದೇವಿ ವಿಪದಾಂ ಕಥಂ ನೀತಂ ಸದ್ಭಿಃ ಕಠಿಣಕಮಠೀಕರ್ಪರತುಲಾಂ ಕಥಂ ವಾ ಬಾಹುಭ್ಯಾಂ ಉಪಯಮನ ಕಾಲೇ ಪುರಭಿದಾ ಯದಾದಾಯನ್ಯಸ್ಥಂ ದೃಶದಿ ದಯಮಾನೇನ ಮನಸಾ. ದೇವಿ, ಸಕಲ ಕೀರ್ತಿಗಳಿಗೂ ಉಗಮ ಸ್ಥಾನವಾದ ಸಕಲ ಆಪತ್ತುಗಳನ್ನು ನಿವಾರಿಸುವ ನಿನ್ನ ಪಾದಾಗ್ರವನ್ನು ಕವಿಗಳು ಆಮೆಯ ಚಿಪ್ಪಿಗೆ ಹೋಲಿಸುವುದು ಎಷ್ಟು ಸರಿ. ಅದೇ ರೀತಿ ಕರುಣಾಳು ಶಿವನು ವಿವಾಹವಾದ ಸಮಯದಲ್ಲಿ ನಿನ್ನ ಸುಕೋಮಲವಾದ ಪಾದವನ್ನು ತನ್ನ ಕೈಯಾರೆ ಎತ್ತಿ ಕಲ್ಲಿನ ಮೇಲೆ ಇರಿಸಿದನಲ್ಲ. ಸಾಮಾನ್ಯರಿಗೆ ಅರ್ಥವಾಗದ ಮಹಿಮೆಯುಳ್ಳ ನಿನಗೆ ಶಿರವಾಗಿ ನಮಿಸುತ್ತೇನೆ. ನಖೈರ್ನಾಕಸ್ತ್ರೀಣಾಂ ಕರಕಮಲ ಸಂಕೋಚ ಶಶಿಭಿಃ ತರುಣಾಂ ದಿವ್ಯಾನಾಂ ಹಸತ ಇವತೆ ಚಂಡಿ ಚರಣೋ ಫಲಾನಿ ಸ್ವಸ್ಥೇಭ್ಯಃ ಕಿಸಲಯಕರಾಗ್ರೇಣ ದದತಾಂ ದರಿದ್ರೇಭ್ಯೋ ಭದ್ರಾಂ ಶ್ರಿಯಮನಿಶಮಹ್ನಾಯ ದದತೋ. ಚಂಡಿ, ದೇವಲೋಕದ ವೃಕ್ಷಗಳು ಸ್ವರ್ಗದಲ್ಲಿರುವ ದೇವತೆಗಳಿಗೆ ಮಾತ್ರ ಬೇಡಿದ್ದನ್ನು ಕೊಡುತ್ತವೆ. ಚಂದ್ರನಂತೆ ಕಾಂತಿಪೂರ್ಣವಾದಾಗ ಉಗುರುಗಳಿಂದ ಕೂಡಿದ ನಿನ್ನ ಪಾದಗಳು ದೇವತಾ ಸ್ತ್ರೀಯರ ಕೈಗಳೆಂಬ ತಾವರೆಯನ್ನು ಮುಚ್ಚಿಸಬಲ್ಲುದು. ಬಡವರಿಗೆ ಐಶ್ವರ್ಯವನ್ನು ಕೊಡಬಲ್ಲುದು. ಅಂಥ ಪಾದಗಳಿಗೆ ನಮ್ಮ ಶಿರವನ್ನು ಚಾಚುತ್ತೇವೆ. ದದಾನೆ ದೀನೇಭ್ಯಃ ಶ್ರಿಯಮನಿಶಮಾಶಾನುಸದೃಶೀಂ ಆಮಂದಂ ಸೌಂದರ್ಯ ಪ್ರಕರಮಕರಂದಂ ವಿಕಿರತಿ ತವಾಸ್ಮಿನ್ ಮಂದಾರಸ್ತಬಕ ಸುಭಗೆ ಯಾತು ಚರಣೆ ನಿಮಜ್ಜನ್ಮಜ್ಜೀವಃ ಕರಣಚರಣಃ ಷಟ್ಚರಣತಾಂ. ದೇವಿ, ನಿನ್ನ ಪಾದಗಳು ದೀನರಿಗೆ ಅವರ ಆಸೆಗೆ ಅನುಗುಣವಾಗಿ ಎಲ್ಲಾ ಸಂಪತ್ತನ್ನು ಸದಾ ನೀಡಬಲ್ಲುದು. ಎಣೆಯಿಲ್ಲದ ಸೌಂದರ್ಯ ರಾಶಿ ಎಂಬ ಮಕರಂದವನ್ನು ಸದಾ ಸುರಿಸುತ್ತಿರುವ ಮಂದಾರ ಪುಷ್ಪಗಳ ಗೊಂಚಲಿನಂತಿವೆ ಆ ಪಾದಗಳು. ಅಂಥ ನಿನ್ನ ಪಾದಗಳಲ್ಲಿ 5 ಇಂದ್ರಿಯಗಳು ಹಾಗೂ ಮನಸ್ಸೆಂಬ 6 ಕಾಲುಗಳುಳ್ಳ ನನ್ನ ಜೀವವು ಮುಳುಗಿ ದುಂಬಿಯ ಭಾವವನ್ನು ಹೊಂದಿ ನಲಿಯುವಂತಾಗಲೆಂದು ಹಾರೈಸು.